ಆಹಾ, ಎಷ್ಟೊಂದು ಸುಂದರವಾಗಿದೆ ಈ ವನಸಿರಿ. ಈ ರಮ್ಯವಾದ ಸ್ಥಳದಲ್ಲಿ ಪ್ರೀತಿಸಿದ ಪ್ರೇಮಿಗಳು ಹುಟ್ಟಿದ ಸೂರ್ಯ ಕೂಡ ಮುಳುಗಿದ್ದು ಗೊತ್ತಾಗುವುದಿಲ್ಲ. ಈ ವನಸಿರಿಯಲ್ಲಿ ನೋಡ್ತಾ ಇದ್ರೆ ಆಸ್ತಿ ಅಂತಸ್ತು ಇದ್ಯಾವುದು ಮುಖ್ಯ ಆಗುವುದಿಲ್ಲ. ಈ ಸಿರಿ ಸಂಪತ್ತನ್ನು ನೋಡ್ತಾ ಇದ್ರೆ ನಿಜವಾಗ್ಲೂ ಈ ಲೋಕವನ್ನೇ ಮರೆತಂತಾಗ್ತಾ ಇದೆ. ಇವುಗಳನ್ನು ನೋಡ್ತಾ ಇದ್ರೆ ನನಗೂ ಹಾಡು ಕುಣಿಬೇಕಂತ ಆಸೆ ಆಗ್ತಾ ಇದೆ. आजा शाम होने आई मौसम मेरी अंगड़ाई, आजा शाम होने आई मौसम मेरी अंगड़ाई, तो किस बात की है लड़ाई, मैं आई तू चल मैं आई. ಕೇಳಿ ಪ್ರೇಮಿಗಳೇ, ಒಬ್ಬಳು ಸುಂದರಿ ಇದ್ದಳು, ಪ್ರೀತಿ ಕೊಂದ ಕೊಲೆಗಾರ್ತಿ, ನಾ ಹೇಳೋ ಕತೆಗೆ ಪೂರ್ತಿ. ಕೇಳಿ ಪ್ರೇಮಿಗಳೇ, ಪ್ರೇಮಿಯೇ ಪ್ರೇಮವ ಕೊಂಡಳು. ನಿಂತ್ಕೋ ಜ್ಯೋತಿ, ನಿಂತ್ಕೋ. ಯಾರವರು? ಗೊತ್ತಿದ್ದು ಯಾರೆಂದು ಕೇಳಿದರೆ ನಿನಗೆ ಏನು ಹೇಳಬೇಕೆಂಬುದು ನನಗೆ ತಿಳಿಯದಾಗಿದೆ. ಓಹೋ, ಗೊತ್ತಾಯ್ತು ಬಿಡಿ. ನಮ್ಮ ಅಣ್ಣನ ಸ್ನೇಹಿತ. ಅದಿಲ್ಲಿ ನೀವಿಲ್ಲಿಗೆ ಬಂದ ಕಾರಣ? ಅರಮನೆಯಲ್ಲಿರುವ ಹಕ್ಕಿ ವನಸಿರಿಯಲ್ಲಿ ನವಿಲಿ ರೆಕ್ಕೆ ಬಿಚ್ಚಿ ಹಾರಿ ಬಂದು ಯಾರ ಸವಿ ನೆನಪಿಗಾಗಿ ಕೂಕು ಎಂದು ಕುಣಿದಾಡುವ ಹಕ್ಕಿ ಯಾವುದು ಒಂದು ವಿಚಾರಿಸಲು ಬಂದೆ. ಯಾಕೋ ಇವನ ಮಾತು ಬೇರೆ ರೀತಿಯಲ್ಲಿ ಹೋಗ್ತಾ ಇದೆ. ಹಾ ನೋಡಿ ಸರ್, ನನಗೆ ಮನೆಯಲ್ಲಿ ತುಂಬಾ ಕೆಲಸವಿದೆ, ನನಗೆ ದಾರಿ ಬಿಡಿ, ಹೋಗ್ಬೇಕು. ಹಕ್ಕಿಯಂತೆ ಹಾರಿ ಬಂದು ಜಿಂಕೆಯಂತೆ ಜಿಗಿದು ಈ ರಮ್ಯವಾದ ಬಂಧನದಲ್ಲಿ ಈ ನಿನ್ನ ತುಡಿಗಳನ್ನು ಕಚ್ಚಿ ಅಪ್ಪಿ ಮುದ್ದಾಡಬೇಕೆಂದು ಲೋ ನೀಚ, ಸ್ನೇಹಿತನ ತಂಗಿ ಎನ್ನುವುದು ನಿನಗೆ ಗೊತ್ತಿದೆ. ಗೊತ್ತಿದ್ರು ನನ್ನ ಮೇಲೆ ಕಣ್ಣು ಹಾಕಲು ಬರ್ತಾ ಇದೆಯಲ್ಲ, ನಾಚಿಕೆ ಆಗುತ್ತಿದ್ರೆ ನಿನ್ನ ಗಂಡು ಜನ್ಮಕ್ಕೆ. ಈ ರೀತಿ ಊಟ ಮನೆಗೆ ದ್ರೋಹ ಬಗೆಯುವ ನೀಚ ನೀನು. ಗುಂಡ ಮನೆಗೆ ದ್ರೋಹ ಬಗೆಯುವ ಚಾಂಡಲ್ಲ ನಾನಲ್ಲ ಜ್ಯೋತಿ, ನಾನಲ್ಲ. ಅದೇ ಬಡವರ ಆಸ್ತಿಯನ್ನು ತಿಂದು ಬಡವರ ಗೋಣನ್ನೇ ಮುರಿಯುತ್ತಿರುವ ನಿಮ್ಮ ಅಣ್ಣ ನೀಚ. ಏನು ಇಡೀ ಸರ್ಕಾರವೇ ನಮ್ಮ ಮನೆಯ ಬಾಗಿಲಿಗೆ ಬಂದು ನಮ್ಮಣ್ಣನೇ ನಿರ್ಧಾರ ಇಲ್ಲದೆ ಯಾವ ಕೆಲಸಕ್ಕೂ ಕೈ ಹಾಕುವುದಿಲ್ಲ ಅಂತದ್ರಲ್ಲಿ ನಮ್ಮಣ್ಣನಿಗೆ ಸೂಳೆ ಮಗ ಅಂತ ಹೊಗಳಿದೆಯಲ್ಲ, ಯಾವನೋ ನೀನು ಷಂಡ. ಗಂಡಸ್ತನ ಬಯ್ಯಳ ಅಂತ ನೀವು ಶಾಖ ಏನು ಸೋಂಕಿಲ್ಲ ಜ್ಯೋತಿ, ಸೋಂಕಿಲ್ಲ. ಈ ನಿನ್ನ ಮಧುವಾದ ತುಂಬಿದ ಹೀರದೆ ಈ ವಿಷಯ ಏನಾದ್ರು ನಮ್ಮ ಅಣ್ಣನಿಗೆ ನೀನು ಮುಟ್ಟಲು ಬಂದಿದ್ದು ಅಷ್ಟೇ ಅಲ್ವೋ, ಬರೇ ಕೈ ಹಾಕಿದ್ದು ಗೊತ್ತಾದ್ರೆ ನಿನ್ನ ತಲೆನೇ ಉಳಿಯುವುದಿಲ್ಲ. ನಮ್ಮ ಅಣ್ಣನಿಗೆ ಈ ವಿಷಯ ಗೊತ್ತಾಗೋದಕ್ಕಿಂತ ಮುಂಚೆ ನೀನಿಲ್ಲಿಂದ ಹೋದ್ರೆ ನಿನಗೂ ಒಳ್ಳೇದು, ನನಗೂ ಒಳ್ಳೇದು. ಅಣ್ಣ ಓ ನಿನ್ನ ನನ್ನ ದೊಡ್ಡ ಬೆದರಿಕೆ ಹದಿರುವ ನಾನಲ್ಲ, ನರಸತ್ತ ನಾರ್ಮದ ನಾನಲ್ಲ ಜ್ಯೋತಿ, ನಾನಲ್ಲ. ಆ ನಿನ್ನ 1000 ಹಳ್ಳಿಯ ಸರದಾನನಲ್ಲ, 60 ಹಳ್ಳಿಯ ಅರಸನಲ್ಲ. ಬಡವರ ಗೋಣನ್ನು ಮುರಿದು ತಿನ್ನುವವನೊಬ್ಬ ಚಾಂಡಲ. ಇದೇ ಊರಲ್ಲಿ ಧರ್ಮದ ಊರಲ್ಲಿ ಮೆರೆಯುವ ಅಂಗರಕ್ಷಕನಾಗಿ ಬಂದಿರುವೆನು. ವಿಚಾರಿಸಿದ್ದು ಆಯ್ತು, ಮಾತಾಡಿದ್ದು ಆಯ್ತು. ನೋಡು, ಕಂಡ ನಿಮ್ಮಂತವ್ರಿಗೆ ಸರ್ಗ್ ಹಾಸೋದಕ್ಕೆ ನಾನೇನು ಸೂಳೆಲ್ಲ. ನಾನು ಗರತಿಯ ಮಗಳು. ಅಷ್ಟೊಂದು ಚಪ್ಪಲ ನಿನಗೆ ತುಂಬಿಕೊಂಡಿದ್ರೆ ಸೀಟಿಗೆ ಹೋಗು, ಸಾಕಷ್ಟು ಜನ ಸೂಳೇರಿದ್ದಾರೆ, ಕೈ ಮಾಡಿ ಕರೀತಾರೆ. ಕಂಡ ಎನ್ನುವುದಕ್ಕೆ ಸರಸವಾಡಲು ನಾನೇನು ಕಾಮ ತುಂಬಿದ ಪಿಚಾಚಿಯಲ್ಲ. ಆ ನಿನ್ನ ನನ್ನ ತಂಗಿಯ ಶೀಲಗೆಡಿಸಿ ಕಾರಣಕ್ಕಾಗಿ ನಾನು ಸೇಡು ಸಾಧಿಸಲು ಬಂದಿರುವೆನು. ಬಾರೇ
ಈ ರೂಪ ರಾಶಿ ಏನಿದ್ರು ಮುಂದೆ ನಾನು ಕೈ ಹಿಡಿವ ನನ್ನ ಗಂಡನಿಗೆ ಮಾತ್ರ ಎನ್ನುವುದು ನಿನಗೂ ಗೊತ್ತಿರ್ಲಿ. ಗಂಡನಿಗೆ ಮಾತ್ರ ಮೀಸಲ. ಸಮಾಜದಲ್ಲಿ ಪ್ರತಿಯೊಂದು ಹೆಣ್ಣು ಗಂಡಿಗೆ ಮಾತ್ರ ಮೀಸಲಾಗಿರುತ್ತದೆ. ನಾನು ನಿನ್ನ ಅಂಗರಕ್ಷಕನಾಗಿ ಬಂದಿಲ್ಲ, ಕೆರಳಿದ ಶಿವನಾಗಿ, ಕರ್ನಾಟಕದ ಕಾಲು ಕೆದರಿದ ಹುಲಿಯಾಗಿ ಬಂದಿರೋನು ಬಾರೆ. ಒಂದು ಗಂಡಿಗೆ ಒಂದು ಹೆಣ್ಣು ಸೆರಗು ಹಾಸ್ತಾಳೆ, ಅದು ಈ ಸಮಾಜ ಕೂಡ ಒಪ್ಪುತ್ತದೆ, ಒಪ್ಪಿ ಅದು ಮುಂದುವರಿಯುತ್ತದೆ. ಅದು ಹಾಗೆ ಅಲ್ಲ, ತಾಳಿ ಕಟ್ಟಿದ ಗಂಡನಿಗೆ ಮಾತ್ರ ಎಂದು ಈ ಸಮಾಜ ಒಪ್ಪುವುದು. ಸಮಾಜ ಲೇ ಜ್ಯೋತಿ, ಸಮಾಜದಲ್ಲಿ ಎಂತೆಂತ ಗೆಳತಿಯರು ತುಂಬಿಕೊಂಡಿದ್ದಾರೆ ಗೊತ್ತೇ? ಹೇಳುತ್ತೇನೆ ಕೇಳು. ಅಗ್ನಿ ಸಾಕ್ಷಿಯಾಗಿ ಗಂಡ ತಾಳಿ ಕಟ್ಟಿದರು, ಮಿಂಡ ನೋಡಿನ ಚೆಕ್ಕಂದ ಹೊಡೆಯುವ ಎನ್ನಗಳಷ್ಟಿಲ್ಲ. ಈ ನಿನ್ನ ಹಾಳು ಸಮಾಜದಲ್ಲಿ ದಿನನಿತ್ಯ ಕಾಲೇಜಿಗೆ ಹೋಗುತ್ತೇನೆಂದು ತಂದೆ ತಾಯಿಗಳಿಗೆ ಸುಳ್ಳು ನೆಪ ಹೇಳಿ ಲಾಡ್ಜಿಗೆ ಹೋಗಿ ಬಂದ ಸುಖ ಪಡೆದ ಬಂದು ಎನ್ನುಗಳಷ್ಟಿಲ್ಲ. ಈ ನಿನ್ನ ಸಮಾಜದಲ್ಲಿ ಇನ್ನು ಗಂಡು ಹುಲಿ ಅಂತ ಗಂಡ ಮನೆಯಲ್ಲಿ ಇದ್ದರು ಗುಂಡ ಬೈದರು ಚೆಕ್ಕಂದ ಹೊಡೆಯುವ ಎನ್ನುಗಳಷ್ಟಿಲ್ಲ. ಈ ನಿನ್ನ ಸಮಾಜದಲ್ಲಿ ಇನ್ನು ಸಾಕು ಅಥವಾ ಬೇಕು ಸಾಕು, ನಿಲ್ಲಿಸು ನಿನ್ನ ಗೋಳು ಪುರಾಣವನ್ನು. ನಿಮ್ಮ ಯೋಗ್ಯತೆ ನನಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ಯಾ? ಟಿವಿಯಲ್ಲಾಗಲಿ ಪೇಪರ್ ಅಲ್ಲಿ ಸಾಕಷ್ಟು ತುಂಬಿಕೊಂಡಿದೆ. ಹೆತ್ತ ತಾಯಿಯನ್ನೇ ಬಿಡ್ಲಿಲ್ಲ ಮಗ, ಒಡ ಹುಟ್ಟಿದ ತಂಗಿಯನ್ನೇ ಬಿಡ್ಲಿಲ್ಲ ಅಣ್ಣ, ತಮ್ಮನ್ನು ಸರಿ ಅಂತ ತಿಳಿದುಕೊಂಡಿರುವ ಅಣ್ಣನ ಹೆಂಡತಿಯನ್ನೇ ಬಿಡ್ಲಿಲ್ಲ ಅಂದ ಮೇಲೆ ಹೆಣ್ಣಿನ ಬಗ್ಗೆ ಇಷ್ಟೊಂದು ಕೇವಲಾಗಿ ಮಾತಾಡ್ತಾ ಇದೆಯಲ್ಲ, ನಿನ್ನ ಯೋಗ್ಯತೆಗೆ ಒಳ್ಳೇದಲ್ಲ. ಯೋಗ್ಯತೆ ಅಂತಸ್ತಿನ ತಾಕತ್ತು ಇನ್ನು ಮುಗುದಿಲ್ಲ ಜ್ಯೋತಿ, ಮುಗುದಿಲ್ಲ. ನಾನು ನಿನ್ನನ್ನು ಕೆಣಕದೆ ಹೋದರೆ ಈ ಸಮಾಜದಲ್ಲಿ ಚಂಡನೆಂದು ಬಗಲೇ. ಏನು ನಮ್ಮ ಮನೆ ಅನ್ನ ತಿಂದು ನಮ್ಮ ಅಣ್ಣನ ಮೇಲೆ ಸೇರ್ ತೀರ್ಸ್ಕೊಳ್ತೀನಿ ಅಂತ ಹೇಳ್ತಾ ಇದೆಯಲ್ಲ, ಅದು ನಿನ್ನ ಕನಸು. ಈ ಕಾಡಿನಲ್ಲಿ ಬಂದು ನಾನ್ ಸ್ವಲ್ಪ ಸುತ್ತಾಡ್ಕೊಂಡು ಹೋಗ್ಬೇಕಂತ ಬಂದೆ, ಆದ್ರೆ ಇಲ್ಲಿ ನನ್ನನ್ನು ಕಾಪಾಡೋದಕ್ಕೆ ಯಾರಿಲ್ಲ ಅಂತ ತಿಳಿಬೇಡ. ಸಾಕ್ಷಾತ್ ಆ ಪರಮಾತ್ಮನೇ ಬಂದು ನನ್ನನ್ನು ಕಾಪಾಡುತ್ತಾನೆ. ಲೇ ಜ್ಯೋತಿ, ಎತ್ತರ ಎತ್ತರ ಎಂದು ಹೇಳುವುದು ಹಾದರದ ಎಂಡೆ. ಏ ಗಜೇಂದ್ರ, ಒಂದ್ ಹೆಜ್ಜೆ ಮುಂದಿಟ್ಟು ಬಂದು ನನ್ನ ಶೀಲ ಉಂಟಿನಂತ ಬಂದ್ರೆ ನಿನ್ನ ಈಗಲೇ ಶೂಟ್ ಮಾಡ್ಬಿಡುವೆ, ಹುಷಾರಾಗಿರೋ. ಏ ಜ್ಯೋತಿ, ಇನ್ನು ನಿನ್ನ ಶೇಲ ಕೆಡಿಸದೆ ಹೋದರೆ ನಾನು ಜಾರಿನಿ ರಕ್ತಕ್ಕೆ ಹುಟ್ಟಿದ ಮಗನೆಂದು ಕೇಕೆ ಆಗಲಿ. ಈ ವನಸಿರಿಯಲ್ಲಿ ಬಂದು ನನ್ನನ್ನು ಒದ್ದು ಕೇಳವನು ನೀನ್ಯಾವನಲೇ? ಒಂಟಿ ಹೆಣ್ಣಿನ ಮೇಲೆ ಹೇಳಿ ಪರಿಚಯ ತೋರಿಸುವ ನಿಮ್ಮಂತ ಅಯೋಗ್ಯನ ಮಕ್ಕಳನ್ನು ಪ್ರವೀಣ. ಏ ಬಡ ಬಿಕಾರಿ, ತುತ್ತು ಅನ್ನಕ್ಕೆ ಬೆರೆಯಲೆಂದು ಪುಂಡ ಪವಿನಂತೆ ಮೆರೆಯಬೇಡ. ನಿನ್ನ ಗಂಡಸ್ತನ ತಾಕತ್ತಿದ್ದರೆ ಇವಳ ಕೈ ಚಳಕ ಗೊತ್ತಿದೆ ಹೋಗ್ಲಿ. ನಿಮ್ಮಂತ ಶ್ರೀಮಂತರ ಕೈ ಚಳಕ ನಮ್ಮಂತ ಬಡವರು ಈ ಭೂಮಿ ತಾಯಿ ಮರದಲ್ಲಿ ಬೆವರು ಸುರಿಸಿ ದುಡಿದಾಗಲೇ ನಿಮ್ಮಂತ ಶ್ರೀಮಂತರಾಗಲಿಕ್ಕೆ ಸಾಧ್ಯ. ಅದು ಅಲ್ಲದೆ ಚುನಾವಣೆ ಸಮಯದಲ್ಲಿ ಬಡ ಜನತೆಯ ಕಣ್ಣೀರಿನ ಕಾವಲಿ ಹರಿಸಿ ಎಂಎಲ್ಎ ಆದ ನಂತರ ಅದೇ ಜನರ ಮುಳ್ಳಿನ ಪಂಜರಕ್ಕೆ ಸಿಲುಕಿಸಿ ಕೆಕ್ಕರಿಸಿ ನೋಡುವ ಜನರ ಕಣ್ಣಿಗೆ ರಕ್ತ ಕಣ್ಣೀರು ತೋರಿಸುವುದೇ ಇದೆಲ್ಲ ನಿಮ್ಮಂತ ಶ್ರೀಮಂತರ ಕೈ ಚಳಕ. ಗಜೇಂದ್ರ, ದೊಡ್ಡಸ್ತಕ್ಕಿಂತ ಒಂದು ಹೆಣ್ಣಿನ ಮೇಲೆ ಅತ್ಯಾಚಾರ ಮಾಡುವುದು ತಪ್ಪು. ಅಷ್ಟೇ ಅಲ್ಲ, ಆಪತ್ಕಾಲದಲ್ಲಿ ಹೆಣ್ಣು ಕಾಪಾಡುವುದು ಈ ಪ್ರವೀಣ ನಿತ್ಯ ಧರ್ಮ. ನಿತ್ಯ ಧರ್ಮ ಧರ್ಮ ದೇವತೆಯನ್ನು ನೆನೆದರೆ ದನಗಳಿಗೆ ಕೆಮ್ಮತ್ತಿರುವುದು ನಿನಗೆಲ್ಲಿದೆ? ಲೇ ಕೆಟ್ಟ ಸೋಳಿ ಮಗನ ಶ್ರೀಮಂತ, ಭೂಮಿ ತಾಯಿ ಮರದಲ್ಲಿ ಬೇಸರಿನಿಂದ ದುಡಿಯುವನು ಬಸವ. ಗಂಟೆ ಕುಂಟಿ ನೇಗಲು ಹೋಳಿ ಅಂತಸ್ತನ ಮನೆಗೆ ಚಕ್ಕ ನೋಡುವ ನಿಮ್ಮಂತ ಶ್ರೀಮಂತರಿಗೆ ಏನ್ ಗೊತ್ತು ಬಸವಣ್ಣನ ಬೆಲೆ. ಒಂದು ವೇಳೆ ಆ ಬಸವಣ್ಣ ಬಂದು ಈ ಭೂಮಿಯನ್ನು ಓದಿದ್ದರೆ ನಾವು ನೀವೆಲ್ಲ ತುತ್ತು ಅನ್ನಕ್ಕೆ ಗತಿ ಇಲ್ಲದ ವಿಲವಿಲನೇ ಒದ್ದಾಡಬೇಕತ್ತು. ಅಂತ ಮೂಕ ಪ್ರಾಣಿಗಳು ಕಿಮ್ಮತ್ತು ನಿನಗೆಲ್ಲಿದೆ ಒಪ್ಪೋಳಿ ಮಗನೇ. ಏ ಪ್ರವೀಣ, ಇದೊಂದು ಸಮಯ ಹೋಗಲಿ. ಈ ಹಕ್ಕಿಯನ್ನು ನನ್ನ ಒಳಗೆ ಮಾಡಿಸಿಕೊಳ್ಳದಿದ್ದರೆ ನನ್ನ ಹೆಸರು ಗಜೇಂದ್ರನೆಲ್ಲ. ಬರುತ್ತೇನೆ, ಗುಡ್ ಬಾಯ್. ಕಂಡಿದ್ದೇನೆ. ನೋಡಮ್ಮ, ಶ್ರೀಮಂತರ ಮಗಳಂತೆ ಕಾಣುತ್ತಿರುವ ನಿನ್ನಕ್ಕೆ ಇಲ್ಲಿ ಒಬ್ಬಳಿಗೆ ಬರ್ಲಿಕ್ಕೆ ಹೋಗಿದ್ದೆ ನೋಡಿ,
ಮನೆಯಲ್ಲಿ ಕುಳಿತು ತುಂಬಾ ಬೇಸರವಾಗಿತ್ತು. ಅದಕ್ಕೆ ಸ್ವಲ್ಪ ಕಾಡ್ ಸುತ್ತಾಡ್ಕೊಂಡು ಹೋಗೋಣ ಅಂತ ಬಂದೆ. ಆದ್ರೆ ಈ ಕಾಮಕ ಬಂದು ನನ್ನ ಶೀಲವನ್ನೇ ಹಾಳು ಮಾಡ್ತಾ ಇದ್ದ. ಸಮಯಕ್ಕೆ ಸರಿ ಬಂದು ನನ್ನ ಮಾನವನ್ನೇ ಕಾಪಾಡಿದ್ರಲ್ಲ, ನಿಜವಾಗ್ಲು ನೀವೇ ನನ್ನ ಏನ್ ಮಾಡ್ತಾ ಇದ್ರ? ಎದ್ದೇಳಿ. ಇನ್ನು ಮೇಲಾದ್ರೂ ಒಬ್ಬಂಟಿಗಳಾಗಿ ತಿರುಗಾಡಲಿಕ್ಕೆ ಹೋಗಬೇಡಿ. ನಿಮಗೆ ಬೇಜಾರಾದಾಗ ಸುತ್ತಾಡ್ಬೇಕೆಂಬ ಆಸೆ ಆದ್ರೆ ಜೊತೆಗೆ ಯಾರನ್ನಾದ್ರೂ ಕರೆದುಕೊಂಡು ಬನ್ನಿ. ಆಯ್ತು, ನೀವು ಹೇಳಿದಂತೆ ನಡೆದುಕೊಳ್ತೀನಿ. ಆದ್ರೆ ಈ ನಿಮ್ಮ ಉಪಕಾರವನ್ನು ಯಾವತ್ತಿಗೂ ಮರೆಯುವುದಿಲ್ಲ. ಅಂದ ಹಾಗೆ ನೀವ್ಯಾರು? ಯಾರೊಂದು ಕೇಳಿದ್ರೆ ಏನು ಹೇಳಿ? ನಾನೊಬ್ಬ ಅನಾಥ ಪ್ರವೀಣ ಅಂತ. ಅಂದ್ರೆ ಈ ನಿಮ್ಮ ಮಾತಿನ ಅರ್ಥ ಮಾಡಿಕೊಳ್ಳೋದ್ರಲ್ಲಿ ಏನಿದೆ ಜ್ಯೋತಿ? ಕಂಡವರ ಮನೆಯಲ್ಲಿ ಕೈ ಚಾಚಿ ಬೆಳೆದನು ಹೇಳಲಿ, ಅಥವಾ ಆ ಎಲ್ಲಮ್ಮನ ಗುಡದಲ್ಲಿ ರೇಣುಕಾಂಬೆ ನೈವೇದ್ಯ ತಂದು ಬೆಳೆದನು ಹೇಳಲಿ ಈ ಅನಾಥನ ಗೋಳನ್ನು. ಅಂದ ಹಾಗೆ ತಾವು ಯಾರು? ನಾನು ಈ ಊರ ಶ್ರೀಮಂತ ಭದ್ರೇಗೌಡನ ತಂಗಿ ಜ್ಯೋತಿ ಅಂತ. ಅವ್ರಿಗೆ ನಾನೊಬ್ಳೆ ತಂಗಿ. ಸರಿ, ಹಾಗಾದ್ರೆ ನಿಮ್ಮ ಅಣ್ಣನವರು ದಾರಿ ಕಾಯ್ತಿರ್ಬೇಕು. ಬೇಗನೆ ಮನೆಗೆ ಹೋಗಿ. ಹಾ ನಿಂತ್ಕೊಳ್ಳಿ. ನೀವು ಹೋಗೋದ್ಕಿಂತ ಮುಂಚೆ ನಾನೊಂದು ಮಾತು ಕೇಳ್ತೀನಿ. ನಿಮ್ಮದೇನು ಅಭ್ಯಂತರ ಇಲ್ಲ ತಾನೆ? ಕೇಳಿ, ಧೈರ್ಯವಾಗಿ ಕೇಳಿ. ನನ್ನಿಂದ ಆದರೆ ಸಂತೋಷವಾಗಿ ನಡೆಸಿಕೊಡ್ತೇನೆ. ಏನಿಲ್ಲ, ಈ ನಿಮ್ಮ ಹೃದಯದಲ್ಲಿ ನನಗಾಗಿ ಒಂದು ಪುಟ್ಟ ಜಾಗ ಕೊಡುವಿರಾ? ರೀ, ಏನು ಮಾತನಾಡ್ತಾ ಇದ್ದೀರಾ? ನಾನೊಬ್ಬ ಅನಾಥ ಬಡಪಾಯಿ ಅಂತ ಗೊತ್ತಿದ್ರು ಕೂಡ ನನ್ನ ಹೃದಯದಲ್ಲಿ ಪುಟ್ಟ ಜಾಗ ಕೊಡೋದು ಕೇಳ್ತಿರಲ್ಲ, ನಿಮ್ಮ ತಲೆಗೆಲ್ಲಿ ಕೆಟ್ಟಿದೆಯಾ? ನೋಡಿ, ಪ್ರೀತಿಗೆ ಸಿರಿ ಸಂಪತ್ತು ಇದ್ಯಾವುದು ಮುಖ್ಯವಲ್ಲ. ನೀವು ಬಡವರಾದ್ರೂ ಕೂಡ ಈ ನಿಮ್ಮ ಹೃದಯದಲ್ಲಿ ನನಗೊಂದು ಚಿಕ್ಕ ಜಾಗ ಸಿಕ್ಕರೆ ನನಗಷ್ಟೇ ಸಾಕು. ನಗು ನಗುತ್ತಾ ಜೀವನ ಕಳವಳಿ. ದಯವಿಟ್ಟು ಇಲ್ಲ ಅಂತ ಮಾತ್ರ ಹೇಳ್ಬೇಡಿ. ಜ್ಯೋತಿ, ದಿಢೀರನ ಮನಸ್ಸು ಚಂಚಲ ಮಾಡಿಕೊಂಡು ಈ ಅನಾಥನ ಬಳಿನಲ್ಲಿ ಏನು ಸುಖವನ್ನು ಬಲ್ಲೆ? ನೋಡಿ, ನಿಮ್ಮನ್ನು ಬಿಟ್ಟು ಬದುಕುವ ಶಕ್ತಿ ನನಗಿಲ್ಲ. ನೀವು ನನ್ನ ಪ್ರೀತಿ ಒಪ್ಕೊಳ್ಳದೆ ಹೋಗಿದ್ರೆ ನಾನಿದ್ದೇನು ಪ್ರಯೋಜನ? ಈಗಲೇ ಕೆರೆನ ಬಾವಿ ನೋಡ್ಕೊಳ್ತೀನಿ. ಎತ್ಕೋ ಜ್ಯೋತಿ. ತಂದೆ ತಾಯಿಯರ ಪ್ರೀತಿ ಇಲ್ಲದೆ ಕಾಡ ಮಾನವನಂತೆ ಬೆಳೆದರು ನನಗೆ ನನ್ನ ಮೇಲೆ ಕರುಣೆ ತೋರಿ ಆ ಬ್ರಹ್ಮ ನಿಮ್ಮ ಜೊತೆ ಬಾಳಲು ಬದುಕಬೇಕೆಂದು ನನ್ನ ಹಣೆಬರದಲ್ಲಿ ಬರೆದಿರುವಾಗ ನೀವೇಕೆ ಕೇರಿನ ಬಾಯಿನ ಬುದ್ಧಿ ಸತ್ತೋಗ್ತೀಯಾ? ಈ ಜೀವ ಇರೋ ತನಕ ನಿನ್ನ ಪ್ರಿಯತಮನಾಗೆ ಬಾಳುವೆ. ಅಬ್ಬಾ, ಈಗ ನೀವು ನನ್ನ ಪ್ರೀತಿ ಒಪ್ಕೊಂಡ್ರಲ್ಲ, ನನಗೆ ತುಂಬಾನೇ ಸಂತೋಷವಾಯ್ತು. ಬನ್ನಿ, ಇದೇ ಸಮಯದಲ್ಲಿ ನಾವಿಬ್ರು ಸೇರಿ ಹಾಡಿ ಕುಣಿಯೋಣ. ಜೀವ ಹೋಗುವವರೆಗೂ ಇಲ್ಲ ಪೂಜೆ ತಿಳಿಸಿಲ್ಲ. ನನ್ನ ಹೃದಯದ ಭಾವನೆ ನಿಲ್ಲೋವರೆಗೂ ಪ್ರೀತಿ ಮಾಡ್ತೀನಿ ನಿನ್ನ. ತಲ್ಗಾಡಿಯೇ ತಂಗಾಡಿಯೇ ಲೀಲೆಂದಿಗೋ ನನಗಾಗಿಯೇ ನಿನ್ನ ಕಣ್ಣಿನ ರೆಪ್ಪೆಯಾಗಿ ನಾನು ಕಾಯುವೆ. ಬಿಸಿಲು ಮಳೆಯಲ್ಲರೂ ನಿನ್ನ ಸೇರುವೆ. ನಿನ್ನ ಕಣ್ಣಿನ ರೆಪ್ಪೆಯಾಗಿ ನಾನು ಕಾಯುವೆ. ಬಿಸಿಲು ಮಳೆಯಲ್ಲರೂ ನಿನ್ನ ಸೇರುವೆ. ಜೀವ ಏರೋ ಕಲತಾಳೆಲ್ಲ ಪ್ರೀತಿ ಮಾಡ್ತಿಲ್ಲ. ನನ್ನ ಹೃದಯದ ಗುಡಿಯಲ್ಲಿ ದೇವತೆ ಹರಿಗೆ ಪೂಜೆ ಮಾಡ್ತಿರಲಿಲ್ಲ. ಕಲ್ಗಾಡಿಯೇ ಕಲ್ಗಾಡಿಯೇ ನೀವೆಲ್ಲಿಗೋ ನನಗಾಗಿಯೇ. ನಿನ್ನ ಕಣ್ಣಿನ ರೆಪ್ಪೆಯಾಗಿ ನಾನು ಕಾಯುವೆ. ಬಿಸಿಲು ಮಳೆಯು ಏನೇ ಬಂದರು ನಿನ್ನ ಸೇರುವೆ. ನಿನ್ನ ಕಣ್ಣಿನ ರೆಪ್ಪೆಯಾಗಿ ನಾನು ಕಾಯುವೆ. ಬಿಸಿಲು ಮಳೆಯು ಏನೇ ಬಂದರು ನಿನ್ನ ಕೂಡುವೆ. ಅಪರಲ್ದಿ ಮಲ್ಲಾಕಿ ಗೊಲ್ಲಗಲ್ದಿ ಲಾ ಅಂದ್ರ ಬಾಳ ಕಾಳಜಿ. ಲಾ ಅಂದ್ರ ಬಾಳ ಕಾಳಜಿ. ದಿನ ಹೋದ್ರು ಚಿಲ್ಸಿಲ್ಲ ಆಗ ಅಲ್ದಲ್ಲ ನಾನೇ ಇಲ್ದಿರಲಿಲ್ಲ. ನನ್ನ ಹೊರತಾಗಾರೆ ಚಿಲ್ಸಿಲ್ಲ.
ಸುಳ್ಳಲ್ಲ ನೀನಿಲ್ದೆ ನಾನಿಲ್ಲ ಲಲ್ಲಾನೆ ನಿನ್ನ ಬಿಡೋದಿಲ್ಲ ಎಂದೆಂದಿಗೂ ನೀನೇ ನನಗಿಲ್ಲ